ನಮ್ಮ ಮಧ್ಯದಲ್ಲಿ ಕೆಟ್ಟಗಳಿಗೆ ಅಂತ ಇದ್ದಿದ್ದೇ ಇಲ್ಲ. ಅಂದ್ರೆ ನಾವು ನಮ್ಮ ಮಧ್ಯೆ ಯಾವಾಗ್ಲೂ ನಾವೇನು ಹೇಳ್ತೀವಿ ಗೊತ್ತಾ, ನಾವು ಬದುಕಿರೋದೇ ಜೀವನ ಎಕ್ಸ್ಪೀರಿಯನ್ಸ್ ಮಾಡೋದಕ್ಕೆ ಅಂತ. ಸೊ ನಾವು ಬದುಕಿರೋದೇನಕ್ಕೆ, ಜೀವನ ಎಕ್ಸ್ಪೀರಿಯನ್ಸ್ ಮಾಡಬೇಕು. ಹೇಗೆ ಎಕ್ಸ್ಪೀರಿಯನ್ಸ್ ಮಾಡ್ತೀವಿ? ಮೆಮರೀಸ್ನ ಕ್ರಿಯೇಟ್ ಮಾಡ್ಕೊಂಡು ಹೋಗ್ತೀವಿ. ಒಳ್ಳೇದಾಗಿರ್ಬೋದು, ಕೆಟ್ಟದ್ದು ಆಗಿರ್ಬೋದು. ಸೊ ನಾವು ಆದಷ್ಟು ಒಳ್ಳೆ ಮೆಮರೀಸ್ನ ಕ್ರಿಯೇಟ್ ಮಾಡಿಕೊಂಡು ನಗ್ನಾಗ್ತಾ ಇದ್ರೆ ನಾವು ಜೀವನ ಕೊನೆಗೆ ಹೋದಾಗ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ತೊಗೊಂಬಂದಿನಪ್ಪ, ನಗ್ನಾಗ್ತಾ ಒಳ್ಳೆ ಒಳ್ಳೆ ಮೆಮರೀಸ್ನ ಕ್ರಿಯೇಟ್ ಮಾಡ್ಕೊಂಬಂದಿನಿ ಅಂತ. ಆ ಥರ ಮೆಮರೀಸ್ನೇ ಕ್ರಿಯೇಟ್ ಮಾಡ್ಕೊಂಬಂದಿರೋದು ನಾವು ನಮ್ಮ ಒಂದು ಸರ್ಕಲ್ ಆಫ್ ಫ್ರೆಂಡ್ಸಲ್ಲಿ ಏನಿದ್ದೀವಿ ಸಿನಿಮಾ ಇಂಡಸ್ಟ್ರಿಯಿಂದ. ಆ್ಯಕ್ಚುಲಿ ಪ್ರಜ್ವಲು, ಚಿರು, ನಾನು ಬಿಟ್ಟರೆ ಬೇರೆ ಯಾರೂ ಇಲ್ಲ. ಬಟ್ ಅದು ಹೇಗೆ ಸೇರ್ಕೊಂಡ್ವಿ ಅಂತ ಹೇಳಿದ್ರೆ, ನಾವು ಸಿನಿಮಾ ಜಗತ್ತಿಗೆ ಬರೋಕ್ಕೂ ಮುಂಚೆಯಿಂದ ಫ್ರೆಂಡ್ಸ್ ನಾವು. ಸೊ ಹಾಗಾಗಿ ನಮ್ಮಲ್ಲಿ ಸಿನಿಮಾ ರಿಲೇಟೆಡ್ ಇಲ್ಲ ಫ್ರೆಂಡ್ಶಿಪ್, ಇಲ್ಲ ಫ್ರೆಂಡ್ಶಿಪ್ ಫಸ್ಟ್ ಇರೋದು, ಆಮೇಲೆ ಬೇರೆದೆಲ್ಲ ಬರೋದು. ಸೊ ಆ ರೀತಿಲಿ ಅಂದರೆ ನಮ್ಮ ಜರ್ನಿ ಇಷ್ಟು ಬೇಗ ಮುಗಿಯತ್ತೆ ಅಂತ ನಾವು ಅಂದ್ಕೊಂಡೇ ಇರಲಿಲ್ಲ. ನಮ್ದೇನೋ ಏ ಬಿಡು, 50 ವರ್ಷ ಆದಮೇಲೆ ನಾವು ಒಂದು ಕಡೆ ಕೂತ್ಕೊಂಡಿರ್ತೀವಿ. ಅವಾಗ ನೀನು ನೆನೆಸ್ತಾ ಇರ್ತಿದ್ದೆ, ನೀನು ಅವಾಗ ಅಂಬರೀಶ್ ಅಂಕಲ್ ಆಗಿರ್ತೀಯ, ನಾನು ಇದಾಗಿರ್ತೀನಿ, ಈ ಥರ ಎಲ್ಲ ಮಾತುಕತೆ ನಡೀತಾ ಇತ್ತು. ಬಟ್ ಇಷ್ಟು ಬೇಗ ಹೋಗ್ತಾ ಅಂತ ಅಂದ್ಕೊಂಡಿರಲಿಲ್ಲ. ಅವನ ಮೆಮರಿಲಿ ಅಂದರೆ ಅವನಿಗೆ ಒಂದು ಕೊಡುಗೆಯಾಗಿ ಒಂದು ಸಿನಿಮಾ ನಾವು ಮಾಡ್ತೀವಿ ಅಂತ ಅಂದ್ಕೊಂಡಿರಲಿಲ್ಲ. ಜೊತೆಗೆ ಮಾಡಬೇಕಾಗಿತ್ತು, ಬಟ್ ಅವ್ನು ಕೊಡುಗೆಯಾಗಿ ಒಂದು ಸಿನಿಮಾ ಮಾಡ್ತಾ ಇದ್ದೀವಿ. ಆ್ಯಕ್ಚುಲಿ ನಿಜ ಹೇಳಬೇಕು ಅಂದರೆ ಮೇಘನಾ ಇಸ್ ಅ ವೆರಿ ಸ್ಟ್ರಾಂಗ್ ವುಮೆನ್. ಅಂದರೆ ಅವಳು ನಮಗೆ ಸ್ಟ್ರೆಂತ್ ಕೊಡ್ತಾ ಹೋದ್ಲು. ಇನ್ಫ್ಯಾಕ್ಟ್ ಚಿರು ಇನ್ಸಿಡೆಂಟ್ ಆದಾಗ ಒಂದು ವಾರ ನಾನು ಮೇಘನನ್ನು ಮಾತಾಡಿಸೇ ಇರಲಿಲ್ಲ. ಯಾಕೆ ನನಗೆ ಏನು ಮಾಡಿಸ್ಬೇಕು ಗೊತ್ತಿರಲಿಲ್ಲ. ಅಂದರೆ ಅವಳಿಗೆ ಸಾಂತ್ವನ ಹೇಳೋಷ್ಟು ಶಕ್ತಿ ನನ್ನಲ್ಲಿರಲಿಲ್ಲ. ಸೊ ಬಟ್ ನನಗೇನು ಅಂದರೆ ಇರಬೇಕು, ಜೊತೆಗಿರಬೇಕು, ಅವಳಿಗೆ ಬೇಕಾದಾಗ ನಾವು ಹಿಂದ್ಗಡೆ ನಿಂತಿರಬೇಕು, ಅಷ್ಟೇ ಗೊತ್ತಿತ್ತು ಹೊರತು ಬೇರೆ ಏನು ಮಾಡೋಕ್ಕೆ ಗೊತ್ತಿರಲಿಲ್ಲ. ಯಾಕೆಂದರೆ ಹೋಗ್ಬಿಟ್ಟು ಏನು ಹೇಳ್ತೀರಾ, ಯಾರಿಗೇ ಆದರೂ ಏನು ಹೇಳೋಕ್ಕಾಗತ್ತ ಆ ಮೂಮೆಂಟಲ್ಲಿ. ಸೊ ಆ ರೀತಿಲಿ ಯೋಚನೆ ಮಾಡಿದಾಗ ಕೆಲವು ಇನ್ಸಿಡೆಂಟ್ಸ್ ಕೂಡ ಆಗಿದೆ. ಅಂದರೆ ಎಲ್ಲೋ ಹೋಗ್ತಾ ಇದ್ದೆ ನಾನು ಮನೆಗೆ, ಡ್ರೈವ್ ಮಾಡ್ಕೊಂಡು ಹೋಗ್ತಿರ್ಬೇಕಾರೆ ಎಲ್ಲೊಂದು ಕಡೆ ವಾಪಸ್ ತಿರುಗಿಸು ಗಾಡಿ, ಹೋಗಿ ಮೇಘನ ಮನೆಗೆ ಹೋಗು ಅನ್ನೋದನ್ನು ಅನಿಸ್ತಾ ಇತ್ತು. ಸೊ ಅಥವಾ ನಾವೆಲ್ಲ ಫ್ರೆಂಡ್ಸ್ ಕೂತಿರ್ತಿದ್ವಿ, ಯಾವಾಗಲೂ ಒಂದ್ಸಲಿ ಬಾ ಒಂದ್ಸಲಿ ಒಳಗೆ ನೋಡ್ಕೊಂಬರೋಣ ಅನಿಸ್ತಾ ಇತ್ತು. ಈ ಥರ ಅದು ಇನ್ಸ್ಟಿಂಕ್ಸ್ ಅಂತ ಹೇಳ್ತಾರಲ್ಲ, ಆ ಇನ್ಸ್ಟಿಂಕ್ಸ್ಗಳಿಗೆ ನಾವು ರೆಸಿಪ್ರೋಕೇಟ್ ಮಾಡ್ತಾ ಹೋದ್ವಿ. ಈಗ ಹೋಗು ಹೋಗ್ತಾ ಇದ್ವಿ, ಈಗ ಅಲ್ಲಿ ಏನು ಅನಿಸ್ತಾ ಇಕ್ಕೊಂಡು ಹೋಗಿ ಅವಳು ಮೀಟ್ ಮಾಡ್ಕೊಂಡು ಹೋಗೋಣ, ಎಲ್ಲರೂ ಹೋಗ್ತಿದ್ವಿ ಮೀಟ್ ಮಾಡ್ಕೊಂಡು ಬರ್ತಾಯಿದ್ವಿ. ಆ ಟೈಮಲ್ಲಿ ಅವಳೇನೋ ಬೇಜಾರು ಮಾಡ್ಕೊಂಡಿರೋಳು, ಸೊ ಅವಳಿಗೊಂದು ಇದು ತುಂಬ್ತಾ ಇದ್ವಿ. ಸೊ ಆ ರೀತಿ ನೋಡಬೇಕು ಅಂತ ಹೇಳಿದ್ರೆ ಈ ಸಿನಿಮಾ ತತ್ಸಮ ತದ್ಭವ ಒಂದು ಬಂದು ಅವಳಿಗೆ ಏನೋ ಆ ಎಂಟೈರ್ ಜರ್ನಿಯಿಂದ ಆಚೆ ಕರ್ಕೊಂಬಂತು ಅಂತ ಅನಿಸ್ತು. ಅಂದರೆ ಮರುಜನ್ಮ ಅಂತ ಹೇಳ್ತಾರಲ್ಲ ಆ ಥರ ಒಂದು ಅವಳಿಗೆ ಸೆಟ್ ಮೇಲೆ ಬಂದಮೇಲೆ ಶಿ ಸ್ಟಾರ್ಟೆಡ್ ಲಿವಿಂಗ್ ಆ್ಯಕ್ಚುಲಿ. ಅಂದರೆ ಅವಳಿಗೆ ಹೇಳ್ತಾಳಲ್ಲ, ಅವಳು ನನ್ನ ಜಾಗ ಅಂತ ಅನ್ಸತ್ತೆ ಅಂತ ಹೇಳ್ತಿರ್ತಾಳೆ ಯಾವಾಗಲೂ. ಸಿನಿಮಾ ಶೂಟಿಂಗ್ ಸೆಟ್ ನನ್ನ ಜಾಗ ಅದು ಅಂತ. ಸೊ ಅವಳ ಜಾಗಕ್ಕೆ ವಾಪಸ್ ಕರ್ಕೊಂಬಂದ್ವಿ ನಾವು ಅವಳು. ಅದು ಗೊತ್ತಿಲ್ಲ ನನಗೆ, ನಿಜವಾದ ಸ್ನೇಹ ಏನೋ ಗೊತ್ತಿಲ್ಲ. ಬಟ್ ನಾವು ಇರೋದು, ನಾವು ಕೊಡ್ತಾ ಇರೋದು, ನಾವು ರಿಸೀವ್ ಮಾಡ್ತಾ ಇರೋದು ನಿಜವಾದ ಸ್ನೇಹ ಅಂತ ನನಗೆ ಅನ್ಕೊಂಡಿದ್ದೀನಿ. ಅದ್ರದ್ದು ದಾಟಿ ಅದಕ್ಕಿಂತ ಕಡಿಮೆ ಬೇರೆ ಏನೂ ಗೊತ್ತಿಲ್ಲ ನನಗೆ.